अंतु इंतु चामुंडेश्वरी क्षेत्र रेबल लीडर्स स्वाभिमानी पड़े कांग्रेस सेर्पड़े वेदिके सज्जागिरतक्कंतहद्दु इदे तिंगळ 20रंदु इल्वाल समीपद लिंगदेवर कोप्पनल्लि बृहत् समावेशदोंदिगे कांग्रेस न राज्य नायकर जोतेगूडि कांग्रेस पक्षवन्न सेर्पडे आग्ता इरतक्कंत सद्य ननोटिगे रेबल लीडर्स अंतने कळसिकोंडिरतक्कंतह स्वाभिमानी पड़े इदे अवरन्न मातनाडिस्ता होग्तीनि सर मोदलनेदागि कांग्रेस पक्षवन्न 20ने तारीखु सेर्पडे आग्ता इद्दीरि ಯಾವೆಲ್ಲ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀರಿ ಸರ್? ಈಗಾಗಲೇ ನಾವು ಹೇಳಿದ್ವಲ್ಲ, ಒಂದು 35-40 ಸಾವಿರ ಜನ ಸೇರಬೇಕು ಅಂತೇಳಿ ನಾವೆಲ್ಲ ರೀತಿ ಸಿದ್ಧತೆ, ಒಂದು ಕಾರ್ಯಕ್ರಮಕ್ಕೆ ಏನು ಬೇಕು ಅದೆಲ್ಲನೂ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಬಸ್ಗಳಾಗಿರ್ಬೋದು, ಎಷ್ಟು ಬಸ್ಗಳು ಬೇಕು, ಎಷ್ಟು ಟಂಪಗಳು ಬೇಕು, ಎಷ್ಟು ಕಲಾ ತಂಡಗಳು ಬೇಕು, ಎಷ್ಟು ಬೈಕ್ಗಳು ಬೇಕು, ಯಾವ ರೀತಿಯಲ್ಲಿ ಕಳಸ ಬರಬೇಕಾದ್ರೆ ಮಹಿಳೆಯರು ಎಷ್ಟು ಕಳಸ ಬೇಕು, ಎಲ್ಲ ರೀತಿ ತಾಲೂಕು ಕಾಂಗ್ರೆಸ್ನವರು ನಾವು ಇಬ್ರು ಸೇರಿ ತಾಲೂಕಾದಂತ ಜಾಮುಂಡೇಶ್ವರಿ ಕ್ಷೇತ್ರನೇ ನಾವು ಸುತ್ತಿ ಜೋಡಿ ಎರಡು ಇಬ್ರು ಜೊತೆಯಲ್ಲಿ ಯಾವುದೇ ಕೆಲಸಗಳು ಮಾಡಬೇಕಾದ್ರು ಅವರು ನಾವು ಪರಸ್ಪರ ಚರ್ಚೆ ಮಾಡಿ ನಾವು ಕೆಲಸಗಳನ್ನು ಯಾವುದು ಭಿನ್ನಾಭಿಪ್ರಾಯ ಬರದ ರೀತಿಯಲ್ಲಿ ನಾವು ಮುಂದರಿಸಿಕೊಂಡು ಹೋಗ್ತಾ ಇದ್ದೀವಿ ನಮ್ಮ ತಂಡ ಆ ತಂಡ ಎರಡು ಸೇರಿ. ಸರ್, ನೀವು ಕೂಡ JDSನ ಪ್ರಬಲ ನಾಯಕರಾಗಿದ್ದವರು ಕೂಡ, ನಾಲ್ಕು ಮಂದಿಗಳು JDSನ ನಾಯಕರನ್ನ ಅಥವಾ ಮುಖಂಡರುಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಂತ ನಿಟ್ಟಿನಲ್ಲಿ ಈ ಒಂದು ಸಮಾವೇಶ ಸಾಕ್ಷಿ ಆಗುತ್ತಾ ಅಂತ 100% JDS ಪಕ್ಷದಿಂದ ಕಾಂಗ್ರೆಸ್ ಸೇರ್ಪಡೆಗೆ ಅವತ್ತಿನ ಕಾರ್ಯಕ್ರಮಕ್ಕೆ 20ನೇ ತಾರೀಕು ಏನು ಸಮಾವೇಶ ನಡೆಯುತ್ತದೆ ನಮ್ಮ ಸೇರ್ಪಡೆ ಕಾರ್ಯಕ್ರಮ, ಒಂದು ಸಾವಿರಾರು ಜನ ಅವತ್ತಿಗೆ JDS ಕಾರ್ಯಕರ್ತರು ಸೇರ್ಪಡೆ ಇದೆ. ಮುಂದಿನ ದಿನಗಳಲ್ಲಿ ನಾವು ಹಳ್ಳಹಳ್ಳಿಗೆ ಹೋಗಿ JDSನವ್ರನ್ನ ಜೊತೆಲಿ ಮಾತಾಡಿ ನಾವು ಕಾಂಗ್ರೆಸ್ಗೆ ಸೇರ್ಪಡೆಕ ಮಾಡೋ ಕೆಲಸನ ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಸರ್, ಈಗಾಗಲೇ ರಾಜ್ಯದ ಕಾಂಗ್ರೆಸ್ ನಾಯಕರು ಸಮಾವೇಶಕ್ಕೆ ಬರ್ತಾರೆ ಅಂತ ಹೇಳಿದ್ರಿ, ಯಾರೆಲ್ಲ ಬರ್ತಾರೆ ಕಾಂಗ್ರೆಸ್ನ ನಾಯಕರು? ಸಿದ್ದರಾಮಯ್ಯ ಸಾಹೇಬರು ನಮಗೆ ಹೇಳಿದ್ದಾರೆ, ಜಿಲ್ಲೆ ನಾಯಕರುಗಳನ್ನು ನೀವು ಕರೀರಿ, ರಾಜ್ಯದ ನಾಯಕರ ರಾಷ್ಟ್ರದ ನಾಯಕರನ್ನ ನಾನು ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದಾರೆ. ರಾಜ್ಯದ ನಾಯಕರನ್ನ ಕರ್ಕೊಬರೋದು, ರಾಷ್ಟ್ರದ ನಾಯಕರನ್ನ ಕರ್ಕೊಬರೋದು ಜವಾಬ್ದಾರಿ, ಅದು ಸಿದ್ದರಾಮಯ್ಯ ಸಾಹೇಬರು ಬಿಟ್ಟದ್ದು. ಜಿಲ್ಲೆಯದನ್ನು ಕರೆಯುವಂಥದ್ದು ಜಿಲ್ಲಾ ಅಧ್ಯಕ್ಷರಿಗೆ ಹೇಳಿದ್ದಾರೆ, ನಮಗೂ ಹೇಳಿದ್ದಾರೆ. ಜಿಲ್ಲೆಯಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಕಾಂಗ್ರೆಸ್ MLAಗಳಿದ್ದಾರೆ, ಲೀಡರ್ಗಳಿದ್ದಾರೆ, ಅವರೆಲ್ಲರನ್ನು ಆಹ್ವಾನ ಮಾಡಿ ಅಂತ ಹೇಳಿದ್ದಾರೆ. ನಾಳೆಯಿಂದ ನಾವು ಅವ್ರನ್ನೆಲ್ಲರನ್ನು ಆಹ್ವಾನ ಮಾಡ್ತೀವಿ. ಸರ್, ಎಲ್ಲ ಒಂದು ಕಡೆ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಸಿದ್ದರಾಮಯ್ಯನವರು ಸೋತಂಥ ಜಾಗ ಇದು, ನೀವು ಕೂಡ JDSನಲ್ಲಿ ಅವರ ಒಂದು ಸೋಲಿಗೆ ಒಂದು ಪರಿಶ್ರಮನ ಪಟ್ಟಿದ್ರಿ JDS ಪಕ್ಷದಲ್ಲಿ ಇದ್ದಾಗ. ಈಗ ಖುದ್ದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದೀರಿ, ಎಲ್ಲ ಒಂದು ಕಡೆ ಇದು JDSಗೆ ಎಚ್ಚರಿಕೆಯ ಗಂಟೆ ಆಗುತ್ತಾ ಅಂತ ನೋಡಿ. ಕಳೆದ ಎರಡು ವಿಧಾನಸಭಾ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳದ ಅಭ್ಯರ್ಥಿ ಪರ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ವಿ, 2013 ಮತ್ತು 2018. 2018ರಲ್ಲಿ ಸನ್ಮಾನ್ಯ ಅಂದಿನ ಕಾಲಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಆ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು. ನಾವು ಒಂದು ಪ್ರಾದೇಶಿಕ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದ ತತ್ವ ನಿಷ್ಠೆ ಪ್ರಾಮಾಣಿಕತೆಯಿಂದ ನಾವು ಪಕ್ಷದ ಪರ ಕೆಲಸ ಮಾಡಿದ್ದೀವಿ. ಹಾಗೆ ಇವತ್ತು ಏನು ನಾವೆಲ್ಲರೂ ಕೂಡ ಒಟ್ಟುಗೂಡಿ ಈ ಕ್ಷೇತ್ರದಲ್ಲಿ ಯಾರ ಗೆಲುವಿಗೆ ನಾವು ಶ್ರಮ ಪಟ್ಟವೋ ಅವರೆಲ್ಲರೂ ಕೂಡ ಇವತ್ತು ಬೇಸರಗೊಂಡಂಥ ಒಂದು ಸನ್ನಿವೇಶ ಆಗಿದೆ. ಯಾಕೆ ಅಂತಂದರೆ ಈಗಿನ ಈ ಕ್ಷೇತ್ರದ ಶಾಸಕರ ನಡೆಯಿಂದ. ಹಾಗಾಗಿ ನಾವು ಆ ಒಂದು ಪಕ್ಷದಿಂದ ಹೊರಬಂದು ಈಗ ಕಾಂಗ್ರೆಸ್ ಪಕ್ಷವನ್ನು ನಾವೆಲ್ಲರೂ ಕೂಡ ಇದೇ ತಿಂಗಳು 20ನೇ ತಾರೀಕು ಸೇರ್ಪಡೆಗೊಳ್ತಾ ಇದ್ದೇವೆ. ನಾವು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ನಾಯಕತ್ವದಲ್ಲಿ ನಾವೆಲ್ಲ ಸೇರ್ಪಡೆಗೊಂಡು ಪಕ್ಷದ ಗೆಲುವಿಗೆ ನಾವು ನಮ್ಮ ಶ್ರಮವನ್ನು ಹಾಕ್ತೇವೆ, ಮತ್ತು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ತಕ್ಕಂಥ ದಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತೀವಿ. ಮಾದೇಗೌಡರಿಗೆ ನನ್ನೊಂದು ನೇರವಾದ ಪ್ರಶ್ನೆ, ಹಿಂದೆ ಯಾವ ಪಕ್ಷವನ್ನು ಸೇರಬೇಕು ಅಂತೇಳಿ ನಿಮ್ಮ ಕಾರ್ಯಕರ್ತರು ಏನಿದ್ರು ಅವರ ಅಭಿಪ್ರಾಯ ಸಂಗ್ರಹ ಸಭೆಯಲ್ಲಿ ಒಂದು ರೀತಿಯ ಶಕ್ತಿ ಪ್ರದರ್ಶನವನ್ನೇ ಮಾಡಿ ಎದುರಾಳಿ ನಾಯಕರಿಗೆ ಒಂದು ರೀತಿಯ ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡಿದ್ರಿ. ಇದು ನೀವು 40,000 ಜನ ಸೇರ್ತಾರೆ ಅಂತ ಹೇಳ್ತಿದ್ರಿ, ಒಂದು ಬೃಹತ್ ಸಮಾವೇಶವೇ ಆಗುತ್ತೆ, ಈ ಸಮಾವೇಶದಿಂದ ಅವ್ರಿಗೆ ಎಷ್ಟು ಎಚ್ಚರಿಕೆಯ ಸಂದೇಶವನ್ನು ಕೊಡಲಿ ಕೊಟ್ಟಿದ್ದೀರಿ ನಿಮ್ಮ ಟೀಮಿಂದ ಅಂತ? ನಮ್ಮ ಟೀಮು ಅವತ್ತೇನು ಪಂಚಪಾಂಡವರು ಅಂತೇನು ಕೇಳಿದಿರಿ, ಪಂಚಪಾಂಡವರು ಟೀಮು ಇವತ್ತು ಹಳ್ಳಿನಲ್ಲಿ ಒಂದು ಸಂಪ್ರದಾಯ ಐತೆ,
ಒಂದು ಶಾಸ್ತ್ರ ಮಾಡಬೇಕಾಗಲಿ ಮದುವೆ ಮಾಡಬೇಕಾಗಲಿ ಮನೆ ಮಾಡಬೇಕಾಗಲಿ ಐದು ಗಂಟೆ ಹಾಕಬೇಕಾಗಲಿ ಪಂಚಧಾನ್ಯಗಳನ್ನು ಪಂಚ ಮುತ್ತೈದೆಯರನ್ನು ಕರೆಸಿ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಅಂತೇಳಿ ಶಾಸ್ತ್ರ ಮಾಡ್ತಕ್ಕಂಥದ್ದು. ನಮ್ಮ ಶಾಸ್ತ್ರವನ್ನು ಕೂಡ ನಾವು ಎಲ್ಲಿದ್ದರೂ ನೇರವಾಗಿ ನ್ಯಾಯವಾಗಿ ನಾವು ಇಲ್ಲಿ ಎಲ್ಲಿರ್ತೀವಿ ಅಲ್ಲಿ ನಿಯತ್ತಿಂದ ದುಡಿಬೇಕಾದಂಥದ್ದು ಗೆಲ್ಲಿಸಬೇಕಾದಂಥದ್ದು ಕಟ್ಟಬೇಕಾದಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಅವತ್ತೇ ನೋಡಿದಿರಿ ನೀವು ಏನು ನಮ್ಮ ಸ್ವಾಭಿಮಾನಿ ಸಭೆಯಲ್ಲಿ ಏನು 4.5 ಸಾವಿರ ಜನ 5 ಜನ ಪಂಚಪಾಂಡವರಿಗೆ ಸೇರಿದರು. ಇವತ್ತು ಅವರೆಲ್ಲರೂ ಕೂಡ ಅವರ ಆಶೀರ್ವಾದಗಳೊಂದಿಗೆ ಅವರ ಅನಿಸಿಕೆಯ ಪ್ರಕಾರ ನಾವು ಒಂದು ಪಾರ್ಟಿಯನ್ನು ಸೇರ್ತಾ ಇದ್ದೇವೆ. ಯಾವ ಪಾರ್ಟಿಯಲ್ಲಿ ಇರ್ತೀವೋ ಅಲ್ಲಿ ನಿಯತ್ತಾಗಿ ಕಟ್ಟುವಂಥ ಕೆಲಸವನ್ನು ಸಂಪೂರ್ಣವಾಗಿ ನಾವು ಪ್ರೀತಿ ವಿಶ್ವಾಸದಿಂದ ಕಟ್ತೇವೆ. ಸರ್, ಮತ್ತೊಂದು ನೇರವಾದಂಥ ಪ್ರಶ್ನೆ ಸರ್, ನಿಮ್ಮ 4 ಜನದಲ್ಲಿ ಯಾರಾದರೂ ಅಭ್ಯರ್ಥಿಯಾಗಿ ಚುನಾವಣೆ ಗೆಲ್ಲೋದು ಮುಖ್ಯನೋ ನಿಮ್ಮ ಸ್ವಾಭಿಮಾನಿ ಪಡೆಗೆ, ಅಥವಾ ಕಾಂಗ್ರೆಸ್ ಪಕ್ಷವನ್ನು ಗೆದ್ದು ನಿಮ್ಮ ಎದುರಾಳಿಯನ್ನು ನೆಲಕಚ್ಚಿಸುವಂಥ ಪ್ರಯತ್ನಕ್ಕೆ ನೆಲಕತ್ತುವಂಥ ಪ್ರಯತ್ನ ಮುಖ್ಯನೋ ಅಂತ? ನಾನು ಕುಸ್ತಿ ಪೈಲ್ವಾನ್, ಅಖಾಡಕ್ಕೆ ನಿಂತ್ಕೊಂಡಾಗ ನಾನು ಗೆಲ್ಲೇಬೇಕು ಅನ್ನೋದೇ ನಮ್ಮ ಉದ್ದೇಶ, ತತ್ವ ಸಿದ್ಧಾಂತ. ಅದರಲ್ಲಿ ನಮ್ಮ ಗುರುಗಳು ಏನು ಹೇಳ್ತಾರೆ, ನಮ್ಮ ಗುರು ಹಿರಿಯರು ಏನು ಹೇಳ್ತಾರೆ, ಆ ಕೆಲಸವನ್ನು ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದರಿಂದ ನಾವು ಕೇಳೋದು ಹೇಳೋದು ಸಹಜ, ನಾವು ಕೇಳಿರೋದು ಸಹಜ, ನಮಗೆ ಬೇಕು ಅಂತ ಹೇಳಿರೋದು ಸಹಜ. ಆದರೆ ಕೊಟ್ಟರೆ 100% ಯಾವುದೇ ರೀತಿ ಕೆಲಸ ಕೊಟ್ಟರು ನಾವು ಕೆಲಸ ಮಾಡ್ತೀವಿ, ಅತ್ಯಂತ ಯಶಸ್ವಿಯಾಗಿ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥ ನಂಬಿಕೆ ವಿಶ್ವಾಸ ನನಗೆ. ಕೆಂಪು ನಾಯಕರಿದ್ದಾರೆ, ಇವರು ತಂಡದ ಮತ್ತೋರ್ವ ಸ್ವಾಭಿಮಾನಿ ಪಡೆಯ ಕೆಂಪು ನಾಯಕರಿದ್ದಾರೆ, ಅವ್ರನ್ನ ಕೂಡ ಮಾತಾಡಿಸ್ತೀನಿ. ಸರ್, ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, 40,000 ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಿ, ಇದು ನಿಮ್ಮ ಎದುರಾಳಿ ತಂಡ, ಅದನ್ನು ನೇರವಾಗಿ ಹೇಳಬೇಕು ಅಂದರೆ ಜಿ ಟಿ ಡಿ ಅವ್ರಿಗೆ ಏನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೀರಾ ಈ ಸಮಾಜದ ಮೂಲಕ? ನಾವೇನು ಯಾರಿಗೆ ಎದುರಾಳಿಯಾಗಿ ನಿಂತ್ಕೋತಲ್ಲ ಸರ್, ನಾವು ಪಕ್ಷ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತಾ ಇದ್ದೀವಿ. ನಮ್ಮ ಪಕ್ಷದ ಅಭ್ಯರ್ಥಿಗೋಸ್ಕರ ಗೆಲ್ಲೋಗೋಸ್ಕರ ನಾವು ಕಷ್ಟಪಡ್ತೀವಿ, ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕಷ್ಟೇ ನಮಗೆ. ಸರ್, ಯಾರಿಗೆ ನಿಮ್ಮ 4 ಜನ ಹೊರತುಪಡಿಸಿ ಬೇರೆ ಯಾರಿಗಾದರೂ ಟಿಕೆಟ್ ಸಿಕ್ಕಿದ್ರೆ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀರಾ? 100% ಸರ್, ಅದರಲ್ಲಿ ಇನ್ನೊಂದು ಮಾತೇ ಇಲ್ಲ. ಪಾರ್ಟಿ ನಾವು ಕಾಂಗ್ರೆಸ್ ಸೇರ್ಪಡೆ ಆದ ನಂತರ ಪಕ್ಷ ಯಾರಿಗೆ ಬಿ ಫಾರ್ಮ್ ಕೊಡುತ್ತೋ ಅವ್ರಿಗೆ ದುಡಿಬೇಕಾದ ಕರ್ತವ್ಯ ನಮ್ಮದು, ನಾವು ದುಡಿಯುತ್ತೀವಿ ಸರ್. ಇದಿಷ್ಟು ಚಾಮುಂಡೇಶ್ವರಿ ಕ್ಷೇತ್ರದ ರೆಬಲ್ ಲೀಡರ್ಸ್ ಸ್ವಾಭಿಮಾನಿ ಪಡೆಯ ಮಾತಾಗಿರ್ತಕ್ಕಂತಹದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಅರ್ಷದ ಜೊತೆ ಸಂದೀಪ್ ಕುಮಾರ್, ಎಸ್ ಎಲ್ ಟಿ ವಿ, ಮೈಸೂರು.